So here we go. I hope you guys are ready to learn the basics of American Sign Language, and there are a few rules before you start communicating with anybody. So the first rule is, don't be cool. Take off your glasses and make sure you look into the person's eye when you communicate with him or her. So second of all is, make sure you have a lot of expressions on your face. So probably, they know there's something wrong. When you're smiling, they know there's something nice or happy. So they read your lips, they try and read your expressions, they're continuously thinking, so make it easier for them so that they can also enjoy and have fun. So rule number three is, make sure you don't have anything in your hands. Sometimes you don't require two hands to communicate, one is also good, but when you're learning, make sure you have both the hands empty. So muro qualities yenu andre modalnedagi naavu ee bhashana kaliyodakkina munche style hodibardu kannada hakobardu kannalli kannittu aa vyaktiyanna maatadabekare avaranna nodbeku. Very, very important. Erannedo nimma mukhadalli iruvantaha expression galu bhavanegalna avaru sada observe maartta irthare. ಕೆಲವು ಸಲ ಹಾ ಅಂದರೆ ಅವರಿಗೆ ಏನೋ ಭಯ ಆಗಿದೆ ಅಥವಾ ಅಥವಾ ಏನೋ ಸೀರಿಯಸ್ ಆಗಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗುತ್ತೆ, ಟೋನ್ ಗೊತ್ತಾಗುತ್ತೆ, ಅಥವಾ ನೀವು ನಗ್ತಾ ಇದ್ರೆ ನೀವು ಹ್ಯಾಪಿ ಆಗಿದ್ದೀರಾ ಅಂತ ಗೊತ್ತಾಗುತ್ತೆ. ಬೇಕಾದ್ರೆ ನೀವು ಇದನ್ನು ಟೆಸ್ಟ್ ಮಾಡಬೇಕಾದ್ರೆ ಒಂದ್ಸರಿ ಕಿವಿ ಮುಚ್ಕೊಂಡು ಜಗತ್ತು ನೋಡೋ ಪ್ರಯತ್ನ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಬೇಸಿಕ್ಸ್ ಅನ್ನೆಲ್ಲ. ಸೊ ಎಲ್ಲರಿಗಿಂತ ಹೆಚ್ಚಾಗಿ ಎರಡೂ ಕೈಗಳು, ಬೋತ್ ದ ಹ್ಯಾಂಡ್ಸ್, ಫ್ರೀ ಆಗಿರಬೇಕು, ಏನೋ ಹಿಡ್ಕೊಂಡಿರಬಾರ್ದು. ಯಾಕೆಂದರೆ ಇದೇನೆ ಅವ್ರಿಗೆ ಮಾತಿನ ಥರ. ಹಾಗಾಗಿ ಟು ಹ್ಯಾವ್ ಕ್ಲಾರಿಟಿ, ಇಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಬೇಸಿಕ್ ಶುರು ಮಾಡೋ ಅಮೇರಿಕನ್ ಸೈನ್ ಲ್ಯಾಂಗ್ವೇಜ್ ನಾನು ಹೇಳ್ಕೊಡ್ತಾ ಇರೋದು. ಮೋಸ್ಟ್ಲಿ ಕಾಮನ್ ಆಗಿ ಯೂಸ್ ಮಾಡುವಂಥ ಲ್ಯಾಂಗ್ವೇಜ್. ಸಾಕಷ್ಟು ಜನರಿಗೆ ಇದರ ಈ ಭಾಷೆ ಗೊತ್ತಿರುತ್ತೆ, ಸಾಕಷ್ಟು ಬೇರೆ ಬೇರೆ ಭಾಷೆಗಳಿದೆ, ಬಟ್ ಫಾರ್ ನೌ ವಿ ಟೀಚಿಂಗ್ ಯು ಅಮೇರಿಕನ್ ಸೈನ್ ಲ್ಯಾಂಗ್ವೇಜ್. ರೆಡಿನಾ? ಓಕೆ. ಸೊ ಅಮೇರಿಕನ್ ಸೈನ್ ಲ್ಯಾಂಗ್ವೇಜ್ ಅಂದರೆ ಆಲ್ಫಾಬೆಟ್ಸೇ ಹೇಳ್ಕೊಡ್ಬೇಕು. ಸೊ ಇಟ್ಸ್ ಎ ಬಿ ಸಿ ಡಿ ಇ ಎಫ್ ಜಿ ಎಚ್ ಐ ಜೆ ಕೆ ಎಲ್ ಎಮ್ ಎನ್ ಓ ಪಿ ಕ್ಯೂ ಆರ್ ಎಸ್ ಟಿ ಡಬ್ಲ್ಯೂ ಎಕ್ಸ್ ವೈ ಝೆಡ್. ರೆಡಿ? ಸೊ ಫಸ್ಟ್ ಒನ್ ಟು ಸ್ಟಾರ್ಟ್ ವಿತ್, ಕೈನ ಹೀಗೆ ಇಟ್ಕೊಳ್ಳಿ, ಹೀಗೆ ಈ ತಂಬಿದೆಯಲ್ಲೋ ನಿಮ್ಮ ಕಡೆ ನೋಡ್ತಾ ಇರಬೇಕು. ದಟ್ ಈಸ್ ಎ. ಓಕೆ, ದಟ್ಸ್ ಎ. ಸೊ ಇದಾದಮೇಲೆ ವೆರಿ ವೆರಿ ಸಿಂಪಲ್, ಮಡಚಿರೋ ಎಲ್ಲ ಬೆರಳನ್ನು ಎತ್ತಬೇಕು, ಈ ಬೆರಳನ್ನ ಹೀಗೆ ಮಡಚ್ಬೇಕು. ದಿಸ್ ಇಸ್ ಬಿ. ಸೊ ಫಸ್ಟ್ ಮೇಕ್ ಯು ಮೇಕ್ ಶೋರ್ ಯು ಡೂ ಫಿಸ್ಟ್ ಆ್ಯಂಡ್ ದ ತಂಬ್ ಶುಡ್ ಬಿ ಪಾಯಿಂಟಿಂಗ್ ಟುವರ್ಡ್ಸ್ ಯು. ದಟ್ಸ್ ಎನ್ ಎ. A, A, or a sum comes up this way, yeah? A. So, make sure you just unfold all your fingers and put this thumb here, and this is B. Okay? So, the next one is very, very simple. C. How do you show C? C. So, either B, Elinda, either C. Yeah? Next one. Very, very simple. Either C, Elva. ಹಾಗೆ ಈಗೆಲ್ಲ ಬೆರಳನ್ನ ಹಿಂಗೆ ಮಡಚಿ ಒಂದು ಡಿ ಮಾಡೋಣ. ಎಸ್, ದಟ್ಸ್ ಅ ಡಿ. ಸೊ ಆ್ಯಸ್ ಇನ್ ದೆನ್ ದಿಸ್ ಇಸ್ ಸಿ. ಮೇಕ್ ಶೋರ್ ಯು ಜಸ್ಟ್ ಜಾಯಿನ್ ದೀಸ್ ಟೂ ಫಿಂಗರ್ಸ್ ಲೈಕ್ ದಿಸ್ ಆ್ಯಂಡ್ ಲಿಫ್ಟ್ ಇಟ್ ಅಪ್ ಲೈಕ್ ದಿಸ್. ಸೊ ದಟ್ಸ್ ಅ ಡಿ. ಆ್ಯಂಡ್ ನೆಕ್ಸ್ಟ್ ಒನ್ ಈಸ್ ಇ. ಹ್ಯಾವ್ ಯು ರಿಮೆಂಬರ್ಡ್? ಓಕೆ, ಅಜ್ಜಿ ಕತೆ ಹೇಳ್ತಾ ಇರ್ತಾರೆ, ಐ ಎಮ್ ಶೋರ್ ಯು ಕ್ಯಾನ್ ರಿಮೆಂಬರ್ ದಿಸ್. ವೆನ್ ಎವರ್ ಯು ರಿಮೆಂಬರ್ ಅ ಟೈಗರ್, ದಿಸ್ ಇಸ್ ಇ. E. So remember this, it's very easy. E. Huli. Huli kaigal torse ni taksha he antivala. This is E. So idu E. Next is F. Very, very simple. Life super agide anbeku. Upendra avra film right ligela. Super. So Upendra avra napskondre F napak barutte. So there's a fantastic actor in Kannada called Upendra. He did a film called, there's no name. This was the name. So we call it a super. So if you remember super, this is F. F, okay? Next one is the most funniest one. Next one is really, really funny. Especially tight tonic tavaloru, the ones who like to go to bar. This is G. G. I'm repeating. Engeli. E. Okay? F. G. G. This is G. Idu G. Okay? ಸೊ ಅದಾದಮೇಲೆ ನೆಕ್ಸ್ಟ್ ಒನ್ ಇಸ್ ವೆರಿ ಸಿಂಪಲ್, ಎ ಬಿ ಸಿ ಡಿ ಎಫ್ ಜಿ ಹೆಚ್. ಹೆಚ್ ಅಲ್ಲ. ಸೊ ಹೆಚ್ ಏನಂದ್ರೆ ಯಾವಾಗಲೂ ನಮ್ಗೆ ನಾಪಕ್ಕೆ ಬರೋದು ಎರಡು ಕಂಬ, ಹಿಂಗೊಂದು ಕಂಬ ಅಲ್ವಾ. ಸೊ ಜಸ್ಟ್ ಹೋಲ್ಡ್ ಇಟ್ ಲೈಕ್ ದಿಸ್. ಇದು ಹೆಚ್, ಇದು ಹೆಚ್, ಜಿ ಹೆಚ್. ಸೊ ಮೇಕ್ ಶೋರ್ ವೆನ್ ಯು ಸಿ ಕ್ಯಾಪಿಟಲ್ ಹೆಚ್ ದ ಲೈನ್ ವಿಚ್
which connects these two perpendicular lines. That is the H here, okay? It's very, very simple. GH, okay? Next is, it's really funny, okay? But it's I. How do you show I? I. Miss. You remember this, right? This is I. So, the next one is J. Very simple. Make sure you show it like this. First thing you do, I. Next word, next alphabet is J. So it's like J. J. Hinge on J bari baikenge. Basically. That's J. Okay? H-I-J. Okay? Next is K. K andre eno, Bharatanatyam dancer. You should remember a Bharatanatyam dancer. Very, very simple. Make sure you hold like this. And this thumb should come in between. Like this. Like this. This is a K. Right? ಇದನ್ನ ಕೆ ಅಂತಾರೆ ಭರತನಾಟ್ಯಂ ಡ್ಯಾನ್ಸರ್ ನಪ್ಸ್ಕೊಳ್ಳಿ ಇದೆಲ್ಲ ನಪ್ಸ್ಕೊಳ್ಳಿ ಇದೆಲ್ಲ ನಪ್ಸ್ಕೊಳ್ಳಿ ಸೊ ಹಿಂಗೆ ಹಿಡೀರಿ ಆರ್ ವಿ ಅಂತೆಲ್ಲ ತೋರಿಸ್ತಾರೆ ಹಿಂಗೆ ಸೊ ಹಿಂಗೆ ಹಿಡೀರಿ ಅದ್ರ ಮಧ್ಯೆ ಈ ತಮ್ ಮೇಕ್ ಶೋರ್ ದಿಸ್ ತಮ್ ಇಸ್ ಔಟ್ ಹಿಯರ್ ದಿಸ್ ಇಸ್ ಕೆ ಓಕೆ ಅದಾದ್ಮೇಲೆ ಯಾವುದು ಎಲ್ ವೆರಿ ವೆರಿ ಈಸಿ ಎಲ್ ಫಾರ್ ಲವ್ ಎಲ್ ವೆರಿ ವೆರಿ ಈಸಿ ಟು ರಿಮೆಂಬರ್ ಸೊ ಎಲ್ ಹೀಗೇನೆ ನ್ಯಾಚುರಲ್ ಆಗಿದೆ ಎಲ್ ಸೊ ಸಿನಿಮಾದವರು ಫ್ರೇಮಿಂಗ್ ನಾವು ಇಟ್ಕೊಳ್ಳಿ ಸೊ ಅವಾಗ ಎಲ್ ಈಸಿಯಾಗಿ ಗೊತ್ತಾಗುತ್ತೆ ಸೊ ಇಫ್ ಯುವರ್ ರೈಟ್ ಹ್ಯಾಂಡ್ ದಿಸ್ ಇಸ್ ಎಲ್ ಲೆಫ್ಟ್ ಹ್ಯಾಂಡ್ ದಿಸ್ ಇಸ್ ಎಲ್ ಓಕೆ ಸೊ ಅಷ್ಟೇ ಹೆಚ್ಚು ಡಿಫ್ರೆನ್ಸ್ ಬರಲ್ಲ ಆರ್ ಮಚ್ ಡಿಫ್ರೆನ್ಸ್ ಬಿಟ್ವೀನ್ ರೈಟ್ ಹ್ಯಾಂಡ್ ಅಂಡ್ ಓಕೆ ಇಟ್ಸ್ ಐ ಜೆ ಕೆ ಎಲ್ ನೆಕ್ಸ್ಟ್ ಇಸ್ ಎಂ ಸೊ ಹೀಗಿರುತ್ತಲ್ಲ ಈ ಬೆರಳು ದಿಸ್ ತಮ್ ಮೇಕ್ ಶೋರ್ ಇಟ್ ಟಚ್ ಇಸ್ ಎ ಲಿಟಲ್ ಫಿಂಗರ್ ಲಿಟಲ್ ಫಿಂಗರ್ ಆ್ಯಂಡ್ ಕ್ಲೋಸ್ ದಿಸ್ ತ್ರೀ ಸೊ ಮೇಕ್ ಶೋರ್ ದಿಸ್ ಇಸ್ ಸೀನ್ ದಿಸ್ ತಮ್ ಇಸ್ ಸೀನ್ ಆ್ಯಂಡ್ ದಟ್ ಈಸ್ ಎಂ ಒನ್ ಬೆರಳು One finger this side, one finger this side, towards your side. That is going to be N. N, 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 N. So, ನಿಮ್ಮ ಕಿರುಬೆರಳನ್ನ ನಿಮ್ಮ ಕಿರುಬೆರಳಿಗೆ ತಂಬನ್ನ ತಾಕ್ಸಿ ಹೆಬ್ಬೆರಳನ್ನ ಹಿಂಗೆ ತಾಕ್ಸಿ ಹಿಂಗೆ ಫೋಲ್ಡ್ ಮಾಡಿದ್ರೆ ದಿಸ್ ಇಸ್ ಎಂ ಒಂದು ಬೆರಳು ನಿಮ್ಮ ಕಡೆಗೆ ಅದನ್ನು ಸರಿಸ್ಕೊಂಡ್ರೆ ಇಟ್ ಈಸ್ ಎನ್ ಆಮೇಲೆ ನೆಕ್ಸ್ಟ್ ಇನ್ನೊಂದು ಸಿಂಪಲ್ ಕೋಳಿ ಮೊಟ್ಟೆ ತಗೊಳ್ತೀಯ ಕೋಳಿ ಮೊಟ್ಟೆ ತಗೊಳ್ತೀಯ ಅಂದ್ರಲ್ಲ ಸೊ ಇಟ್ಸ್ ವೆರಿ ಸಿಂಪಲ್ ಝೀರೋ ದಿಸ್ ಇಸ್ ಎಲ್ ಎಮ್ ಎನ್ ಓ ಓ ಐ ರಿಪೀಟ್ ದಿಸ್ ಇಸ್ ಓ ಓಕೆನಾ ಸೊ ಓ ಆದಮೇಲೆ ದ ನೆಕ್ಸ್ಟ್ ಒನ್ ಇಸ್ ವೆರಿ ವೆರಿ ಸಿಂಪಲ್ ಏನಪ್ಪ ಅಂದರೆ ಎಲ್ ಎಮ್ ಎನ್ ಓ ಪಿ ಸೊ ಹೀಗೆ ಇಟ್ಕೊಳ್ಳಿ ಅದು ನೀವು ಕೆಳಗೆ ಮಾಡಿ ಇಷ್ಟ ಹಿಂಗೆ ಇಟ್ಕೊಂಡು ಹಿಂಗೆ ಕೆಳಗೆ ಮಾಡಿ ನೋಡಿ ಬೆರಳು ಹೀಗೆ ಇಟ್ಕೊಂಡು ಹಿಂಗೆ ಕೆಳಗೆ ಮಾಡಿ ಕೇನ ಹಿಂಗೆ ಮಾಡಿದ್ರೆ ಎಲ್ ಎಮ್ ಎನ್ ಓ ಪಿ ಓಕೆ ಇದು ಪಿ ನೆಕ್ಸ್ಟ್ ಇಸ್ ಕ್ಯೂ ಕ್ಯೂ ಹೆಂಗೆ ಕ್ಯೂ ಇಸ್ ವೆರಿ ಸಿಂಪಲ್ ಪೈ ಪೈ ಸಿಂಬಲ್ ನಾಪ್ಕ ಇದೆಯಾ ಕಾಲೇಜಲ್ಲಿ ಪೈ ಪೈ ಸ್ಕ್ವೇರ್ ರೂಟ್ ಪೈ ಯಾ ಸೊ ಹಂಗೆ ಪೈ ಆ ಪೈ ನೋಡಿ ಪೈ ಇದೆ ಪೈ ಯಾ ಸೊ ಇಫ್ ಯು ರಿಮೆಂಬರ್ ದ ಸೈನ್ ಆಫ್ ಪೈ ಇಟ್ಸ್ ವೆರಿ ಸಿಂಪಲ್ ದಟ್ಸ್ ಕ್ಯೂ ಪಿ ಕ್ಯೂ ಸೊ ದಿಸ್ ಇಸ್ ಪಿ ಓಕೆ ಆ್ಯಂಡ್ ದಿಸ್ ಇಸ್ ಕ್ಯೂ ಓಕೆ ಆ್ಯಂಡ್ ನೆಕ್ಸ್ಟ್ ಇಸ್ ಆರ್ ವೆರಿ ಸಿಂಪಲ್ ಆರ್ ಅಂತ ಇದ್ದಂಗೆ ಸ್ಮಾಲ್ ಲೆಟರ್ ಆರ್ ನಾಪಿಸ್ಕೊಳ್ಳಿ ಸ್ಮಾಲ್ ಲೆಟರ್ ಆರ್ ಹಿಂಗೆ ಬರಿತಾ ಇರಿ ಗೊತ್ತಾ ಆ ಥರ ಸೊ ದಟ್ಸ್ ಎ ಆರ್ ಕೀಪಿಂಗ್ ಫಿಂಗರ್ಸ್ ಕ್ರಾಸ್ಡ್ ಆರ್ ಎಲ್ ಎಮ್ ಎನ್ ಓ ಪಿ ಕ್ಯೂ ಆರ್ ಹಾಂ ವೆರಿ ಸಿಂಪಲ್ ಆರ್ ಕೀಪಿಂಗ್ ಫಿಂಗರ್ಸ್ ಕ್ರಾಸ್ಡ್ ಫಿಂಗರ್ಸ್ ಕ್ರಾಸ್ಡ್ ಅಂದರೆ ದಟ್ಸ್ ಎನ್ ಆರ್ ಪಿ ಕ್ಯೂ ಆರ್ ಆ್ಯಂಡ್ ನೆಕ್ಸ್ಟ್ ಇಸ್ ಎಸ್ ಎಸ್ ಇಸ್ ಯು ಜಸ್ಟ್ ಹ್ಯಾವ್ ಟು ಮೇಕ್ ಅ ಫಿಸ್ಟ್ ಲೈಕ್ ದಿಸ್ ದಿಸ್ ಇಸ್ ಎಸ್ ಒಂದು ಮುಷ್ಟಿ ಮಾಡಿದ್ರೆ ಅದು ಎಸ್ ಆಗುತ್ತೆ ಎಲ್ ಎಮ್ ಎನ್ ಓ ಪಿ ಕ್ಯೂ ಆರ್ ಎಸ್ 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 ಓಕೆ ಆ್ಯಂಡ್ ದ ನೆಕ್ಸ್ಟ್ ಒನ್ ಇಸ್ ಟಿ ಟಿ ಅಂದರೆ ನೋಡಿ ಆವಾಗಲೇ ಏನು ಮಾಡಿದ್ವಿ ಎಮ್ಗೆ ಬಿ ವಾ ಟಚಿಂಗ್ ಅ ಲಿಟಲ್ ಫಿಂಗರ್ ರೈಟ್ ನೌ ಫಾರ್ ಟಿ ಯು ಹ್ಯಾವ್ ಟು ಮೇಕ್ ಶೋರ್ ಯು ಟಚ್ ಯುವರ್ ಮಿಡಲ್ ಫಿಂಗರ್ ಮಿಡಲ್ ಫಿಂಗರ್ ಅಂಡ್ ಜಸ್ಟ್ ಕ್ಲೋಸ್ ಇಟ್ ಲೈಕ್ ದಿಸ್ ಸೊ ದಿಸ್ ಇಸ್ ಎಸ್ ಟಿ ರೈಟ್ ಎಲ್ ಎಮ್ ಎನ್ ಓ ಪಿ ಕ್ಯೂ ಆರ್ ಎಸ್ ಟಿ ಆ್ಯಂಡ್ ನೆಕ್ಸ್ಟ್ ಇಸ್ ಯು ಹೌ ಯು ರೈಟ್ ಅ ಯು ಒಂದು ಡೈ ಹೊಡಿಸ್ಬೇಕು ಹಿಂಗೆ ಸೊ ಮೇಕ್ ಶೋರ್ ಯು ಹೋಲ್ಡ್ ಯುವರ್ ಫಿಂಗರ್ಸ್ ಲೈಕ್ ದಿಸ್ ಓಕೆ ಡೈವ್ ದಟ್ಸ್ ಯು ಯು ಹ್ಯಾವ್ ಟು ರೈಟ್ ಅ ಯು ಲೈಕ್ ದಿಸ್ ಓಕೆ ಒಂದು ಯು ಹಿಂಗೆ ಬಡಿಬೇಕು ಹಿಂಗೆ ಓಕೆ ಅದಾದ್ಮೇಲೆ ನೆಕ್ಸ್ಟ್ ಇಸ್ ಮೈ ಫೇವ್ರೆಟ್ ಬಿಕಾಸ್ ಮೈ ನೇಮ್ ಇಸ್ ವಿನಾಯಕ್ ಜೋಶಿ ಆ್ಯಂಡ್ ಇಟ್ ಸ್ಟಾರ್ಟ್ಸ್ ವಿತ್ ಅ ವಿ ಸೊ ದಟ್ಸ್ ವಿ ವಿ ಫಾರ್ ವಿಕ್ಟ್ರಿ ವಿನಾಯಕ್ ವಿ ಫಾರ್ ವಿನಾಯಕ ವೆರಿ ವೆರಿ ಸಿಂಪಲ್ ದಟ್ಸ್ ವಿ ನನ್ನ ಪಿಕೆ ಆರ್ ಎಸ್ ಟಿ ಯು ವಿ ಡಬ್ಲ್ಯೂ ಮೂರು ಬೆರಳು ಮೂರು ಚಾನ್ಸ್ ಕೊಡ್ತೀನಿ ನಿಮಗೆ ಐ ಗಿವ್ ಯು ತ್ರೀ ಚಾನ್ಸಸ್ ರಿಮೆಂಬರ್ ದಿಸ್ ಲೈನ್ ಇಟ್ಸ್ ವೆರಿ ಈಸಿ ಡಬ್ಲ್ಯೂ ಡಬ್ಲ್ಯೂ ಅದಾದಮೇಲೆ ಎಕ್ಸ್ ಹೆಂಗೆ ವಿ ಡೂ ದಿಸ್ ರೈಟ್ ದಿಸ್ ಇಸ್ ಎಕ್ಸ್ ನಿಮ್ಗೆ ಕೊಡಲ್ಲ ಅಂತೀವಿ ಗೊತ್ತಾ ನಾವು
That is X. Amale Y again. Why inga? And Amma, what man? I won't give you anything, okay? So basically remember this. This is Y. This is Y. And next is Z. Z. Or whatever you want to call it. So Z is not actually just within your palm. It's like this. So do one kokre, like a crane, and pull it back. So you find a Z here. That's a Z. So on kokre na, hinging aadusbitto, athwa how hinging aadusbitto, skin thing yelkondra, that becomes a Z. So adan mundhe nu maadbodhu inga. It's a Z. Z. So day one, sikkapatte, easy aga yelkondra try maadidini. I've tried my level best to make it easy for you guys, but I hope you will learn this. It's very, very simple. You can buy a t-shirt like this just in case if you want to practice. And that's how I picked it up, and it's not too expensive also. And I'm sure at times it will help people. Times of emergency, or I interact with a lot of people who cannot speak, and they have a lot of stories to tell. And I feel it's very important that their stories are heard. ಭಾಳ ಚೆನ್ನಾಗಿ ಹೇಳ್ತಾರೆ ಜಯಂತ್ ಕಾಕಿನವರು. ಏನಂದ್ರೆ ಜೊತೆಗಿರುವ ಒಂದು ಚಂದಿರ ಅನ್ನೋ ನಾಟಕದಲ್ಲಿ ಫಿಲ್ಲರ್ ಒಂದು ರೂಫ್ ಅದರ ಟ್ರಾನ್ಸಿಷನ್ ಭಾಳ ಚೆನ್ನಾಗಿದೆ ಹಾಡಲ್ಲಿ. ಮಾತಿಲ್ಲದೆ ಕೂಡ ಮೂಕನೊಬ್ಬನ ಕಥೆಯ ಲೋಕವೆಲ್ಲ ಕೇಳಿ ತಣ್ಣ ಆಹಾ ವಿಸ್ಮಯ. ಅ ಮ್ಯಾನ್ ವಿತೌಟ್ ವರ್ಡ್ಸ್ ಹ್ಯಾಡ್ ಸೊ ಮಚ್ ಅ ಸ್ಟೋರಿ ಟು ಸೇ ದ ಹೋಲ್ ವರ್ಲ್ಡ್ ವಾಸ್ ವಾವ್ ಲಿಸ್ನಿಂಗ್ ಟು. ಐ ಥಿಂಕ್ ದಟ್ಸ್ ಮೋರ್ ಇಂಪಾರ್ಟೆಂಟ್. ಲೆಟ್ಸ್ ಕನ್ಸಿಡರ್ ದೆಮ್ ಆ್ಯಂಡ್ ಲೆಟ್ಸ್ ಮೇಕ್ ಶೋರ್ ಆಲ್ ಆಫ್ ಇಸ್ ಇಲ್ಲಿ ಟುಗೆದರ್. ಸೊ ಸಿ ಯು ಟುಮಾರೋ ವಿತ್ ಒನ್ ಮೋರ್ ನ್ಯೂ ಕ್ಲಾಸ್. So today was A-A-S-L. That's what you learned. American Sign Language. See you tomorrow. This is Vinayak Joshi. Bye-bye.